हाय फ्रेंड्स, वेलकम टू द इक्विटी मार्केट कन्नड। एल्लरू नमस्कार। आलगो ट्रेडिंग अल्ली यहाँ स्ट्रैटेजी यूज मे स्ट्रैटेजी मुखातर यहाँ नमेंगे प्रॉफिट सिगुत्ते एंड यहाँ कंडीशन्स अप्लाई मे अगर ना तकते एंड सेगमेंट्स आलगो ट्रेडिंग प्रोग्राम्स को निफ्टी एंड बैंक निफ्टी ऑप्शन्स मेले ना ट्रेडिंग ऑप्शन्स बेयिंग मेले आलगो ट्रेडिंग प्रोग्राम्स को एंड सेकंड वन कम्युनिटीस कम्युनिटीस अंदर क्रूड ऑयल सिल्वर गोल्ड जिंक नेचुरल गैस आगेबूब प्रतियो कम्युनिटीस नमेंगे फ्यूचर एंड ऑप्शन्स ओके फ्यूचर्स एंड ऑप्शन्स फ्यूचर एंड ऑप्शन्स आलगो ट्रेडिंग प्रोग्राम्स को फ्यूचर्स मेले ना ट्रेडिंग ऑप्शन्स मेले ना ट्रेडिंग्स फ्यूचर्स मेले ट्रेडिंग स्वल्प हेच्चिना कैपिटल ऑप्शन्स कड़मे कैपिटल बेकागुत्ते कम्युनिटीस ऑप्शन्स नमेंगे स्वल्प इंपैक्ट प्राइसेस हेच्चागिरुत्ते याकंद्रे अल्ली स्वल्प लिक्विड कड़मे इंपैक्ट प्राइस हेच्चागिरुत्ते बट ना कड़मे कैपिटल गुड प्रॉफिट्स ना ऑप्शन्स एंड स्टॉक्स यहाँ स्ट्रैटेजी को स्टॉक्स फर्स्ट वन बंद इन्वेस्टमेंट्स को फ्यूचर एंड ऑप्शन्स मेले आलगो ट्रेडिंग प्रोग्राम्स ओके सो इंट्राडे आगिरबहुदु पोजीशन आगिरबहुदु फ्यूचर एंड ऑप्शन्स मेले इन्वेस्टमेंट्स के पोजीशन स्ट्रैटेजी को एंड लास्ट वन बंद करेंसी करेंसी फ्यूचर एंड ऑप्शन्स सो फ्यूचर्स मेलू को ऑप्शन्स मेलू को करेंसी मेन इंपॉर्टेंट बहुत कड़मे मार्जिन्स करेंसी फ्यूचर्स बहुत कड़म मार्जिन्स अगर नमेंगे ओनली 2 to 3,000 इनबिटे फ्यूचर्स ना बै मोदी इन ऑप्शन्स बहुत कड़मे मार्जिन्स नमें ना हेच्चिन लॉट्स कड़ी ट्रेड मे गुड प्रॉफिट्स ओके गुड प्रॉफिट्स ओके सेगमेंट्स वन बै वन को अंदर सपोज निफ्टी एंड बैंक निफ्टी अब फस्ट को आम 15 डेस आदमे कम्युनिटी ट्रेडिंग स्ट्रैटेजी को एंड नेक्स्ट स्टॉक्स आगेबू करेन्सी मेले प्रोग्राम्स को आलगो ट्रेडिंग परफॉर्मेंस नोडबेकु आमेले स्लो आगि प्रति सेगमेंट्स ना ट्रेडिंग आगेबू इन्वेस्टमेंट्स सो निफ्टी एंड बैंक निफ्टी आलगो ट्रेडिंग यहाँ स्ट्रैटेजी यूज मे अगर तक फस्ट वन बंद वि डब्ल्यू ए पी ट्रैली स्टॉप लॉस स्ट्रैटेजी यूज मे स्ट्रैटेजी बहुत कंडीशन अप्लाई फस्ट वन बंद बइयिंग सो यहाँ बै आगे वि डब्ल्यू ए पी क्रॉस ओवर आगे कैनल हई मेलगढ़ बै आगते सपोज ना क्रॉस ओवर आगे क्रॉस ओवर मेलगढ़ बै आगते हैं सो इले बै आगे स्टॉप लॉस ऐन प्रीवियस टू कैनल आगेबूब कैनल लो अमेंगे स्टॉप लॉस आगे सो इत नमेंगे स्टॉप लॉस आगे सपोज इत 424 इन स्टॉप लॉस नोड़क्रे 390 इतको ओके 424 इन स्टॉप लॉस 390 इतको 34 पॉइंट्स नमेंगे स्टॉप लॉस पॉइंट्स इनके 34 पॉइंट्स नमेंगे अंदर मिनिमम स्टॉप लॉस ना फिक्स 20 पॉइंट्स आगेबूब 25 पॉइंट्स अंदर फिक्स्ड स्टॉप लॉस नावी फिक्स याकंद्रे समटाइम्स बिग कैंडल्स फॉर्मेशन आगे बिग कैंडल प्रीवियस कैंडल्स नोड 50-60 पॉइंट्स आगेबूब स्टॉप लॉस आ समय के ना मिनिमम स्टॉप लॉस फिक्स डेवलपमेंट्स नम प्रोग्राम फर्स्ट वन बंद एंट्री एंड सेकेंड वन बंद स्टॉप लॉस स्टॉप लॉस अच्छी मिनिमम स्टॉप लॉस नावी फिक्स एंड थर्ड वन बंद ट्रायलिंग स्टॉप लॉस प्राइस इल्लिदे ओके प्राइस नमेंगे बै आगे बै आदमे स्टॉप लॉस ओके अथवा 20 पॉइंट्स तक प्राइस यहाँ मूवमेंट आगता होगो ट्रायलिंग स्टॉप लॉस आगते सो यह बै प्राइस 20 पॉइंट्स मूवमेंट आगे अरे कॉस्ट टू कॉस्ट के बरते प्राइस कॉस्ट टू कॉस्ट के बरते इन 20 पॉइंट्स मेलगडे मूव आगे अंदर प्रॉफिट्स लॉक आगते प्रॉफिट्स लॉक आगते ट्रायलिंग स्टॉप लॉस फिक्स सो स्ट्रैटेजी बंद वी डब्ल्यू पी क्रॉस ओवर आगे कैंडल कैंडल हाई मेले बै आगते प्रीवियस कैंडल्स टू प्रीवियस कैंडल्स कैंडल्स लो नमेंगे स्टॉप लॉस आगते यहाँ प्राइस मूवमेंट आगता होगा स्टॉप लॉस आगेबूब ट्रायलिंग स्टॉप लॉस मल्टी एंट्रीस कड़ी आगते मत मत रिटर्न रिटर्न एंट्रीस बोलो कड़ी आगते सपोज मत क्रॉस ओवर आगे मत रिटर्न नमेंगे अब एक्सिट आगे एंट्री अब बोलिए एंट्री अगर कंटिन्यूअसली रनिंग ट्रायलिंग स्टॉप लॉस प्रॉफिट लॉक ಮಾಡ್ಕೊಬಹುದು ನಾವು ಕಾಲ್ ಸೈಡ್ ಆಗಿರಬಹುದು ಪುಟ್ ಸೈಡ್ ಆಗಿರಬಹುದು ನಮ್ಮ ಕಂಡೀಷನ್ಸ್ ಅನ್ನು ಸ್ಯಾಟಿಸ್ಫೈ ಆಗಿದಲ್ಲಿ ಅಲ್ಲಿ ನಮಗೆ ಎಂಟ್ರಿಸ್ ಅನ್ನು ತಗೊಳ್ಳಾಗುತ್ತೆ ಓಕೆ ಅಂಡ್ ಇಲ್ಲಿ ನೋಡಬಹುದು ಇಲ್ಲಿ ನಾವು ಇಲ್ಲಿ ಎಂಟ್ರಿ ಬಂದಿರುತ್ತೆ ಇಲ್ಲಿ ಎಂಟ್ರಿ ಬಂದ ಮೇಲೆ ಪ್ರಾಫಿಟ್ ಸಿಕ್ಕಿರುತ್ತೆ ಅಥವಾ ಕಾಸ್ಟ್ ಟು ಕಾಸ್ಟ್ ಗಾದ್ರೆ ಎಕ್ಸಿಟ್ ಆಗಿರುತ್ತೆ 100% ಅಂಡ್ ಸೆಕೆಂಡ್ ಇಲ್ಲಿ ಒಂದು ಎಂಟ್ರಿ ಬಂದಿದೆ ಈ ಒಂದು ಎಂಟ್ರಿ ಬಂದಾಗ ಇಲ್ಲಿ ನಮಗೆ ಸ್ಟಾಪ್ ಲಾಸ್ ಅನ್ನೋದು ಹಿಟ್ ಆಗಿರುತ್ತೆ ಸ್ಟಾಪ್ ಲಾಸ್ ಅನ್ನೋದು ಹಿಟ್ ಆಗಿರುತ್ತೆ ನೆಕ್ಸ್ಟ್ ನಮಗೆ ಎಂಟ್ರಿ ಅನ್ನೋದಿಲ್ಲ ಓನ್ಲಿ ಟೂ ಎಂಟ್ರಿಸ್ ಅನ್ನೋದು ಬಂದಿದೆ ಒಂದು ನಮಗೆ ಪ್ರಾಫಿಟ್ಸ್ ಅಲ್ಲಿ ಎಕ್ಸಿಟ್ ಆಗಿದ್ದಂದ್ರೆ ಇನ್ನೊಂದು ಸ್ಟಾಪ್ ಲಾಸ್ ಅಲ್ಲಿ ಎಕ್ಸಿಟ್ ಆಗಿರುತ್ತೆ ಆಲ್ಗೋ ಟ್ರೇಡಿಂಗ್ ಅಲ್ಲಿ ಆಗಿರಬಹುದು ಮ್ಯಾನುವಲ್ ಟ್ರೇಡಿಂಗ್ಸ್ ಅಲ್ಲಿ ಆಪ್ಷನ್ ಬೈಯರ್ಸ್ ಗೆ ಯಾವಾಗ ಪ್ರಾಫಿಟ್ ಸಿಗುತ್ತೆ ಅಂದಲ್ಲಿ
ಬೈ ಮಾಡಿದ ಮೇಲೆ ಪ್ರೈಸ್ ಇನ್ಕ್ರೀಸ್ ಆದರೆ ಮಾತ್ರ ಪ್ರಾಫಿಟ್ಸ್ ಅನ್ನೋದು ಸಿಗುತ್ತೆ. ಬೈ ಆದಮೇಲೆ ಏನಾದರೂ ಸೈಡ್ ವೇಸ್ ಆಯಿತು ಅಥವಾ ರಿವರ್ಸಲ್ ಆಗಿದೆ ಅಂದಲ್ಲಿ ನಮಗೆ ಲಾಸಸ್ ಅನ್ನೋದು ಆಗುತ್ತೆ. ಈ ಒಂದು ಆಲ್ಗೋ ಟ್ರೇಡಿಂಗಿಂದ ಬೆನಿಫಿಟ್ ಏನಾಗುತ್ತೆ ಅಂದಲ್ಲಿ ಪರ್ಫೆಕ್ಟ್ ಎಂಟ್ರಿ ಸಿಗುತ್ತೆ, ಪರ್ಫೆಕ್ಟ್ ಸ್ಟಾಪ್ ಲಾಸ್ ಅನ್ನೋದಿರುತ್ತೆ, ವೆರಿ ಇಂಪಾರ್ಟೆಂಟ್ ಆಗಿ ಜೀರೋ ಎಮೋಷನ್ ಅನ್ನೋದಿರುತ್ತೆ. ಅದಕ್ಕೆ ಈಕ್ವಲ್ ಆಗಿ ನಾವು ಮನಿ ಮ್ಯಾನೇಜ್ಮೆಂಟ್ನ ಮೇಂಟೈನ್ ಮಾಡ್ಕೋತ ಹೋಗಿದ್ದಲ್ಲಿ ಗುಡ್ ಪ್ರಾಫಿಟ್ಸನ್ನು ನಾವಿಲ್ಲಿ ಪಡಿಬೋದು. ಆ್ಯಂಡ್ ಸೆಕೆಂಡ್ ಸ್ಟ್ರಾಟಜಿ ಬಂದು VWIP ಸ್ಟಾಟಿಸ್ಟಿಕ್ಸ್ ಆ್ಯಂಡ್ EMA ಸ್ಟ್ರಾಟಜಿ. ಇದು ಸ್ವಲ್ಪ ಎಕ್ರೇಸ್ ಅನ್ನೋದು ಚೆನ್ನಾಗಿರುತ್ತೆ, ಮಲ್ಟಿ ಎಂಟ್ರೀಸ್ ಅನ್ನೋದು ಬರುವುದಿಲ್ಲ. ಅಂದರೆ ಡೈಲಿ ನಮಗೆ 3-4 ಎಂಟ್ರೀಸ್ ಆಗಿರ್ಬೋದು, 5 ಎಂಟ್ರೀಸ್ ಅನ್ನೋದು ಈ ಥರ ಬರುವುದಿಲ್ಲ, ಕಡಿಮೆ ಎಂಟ್ರೀಸ್ಗಳು ಬರುತ್ತೆ. ಆಲ್ಮೋಸ್ಟ್ ಮೂಮೆಂಟಮ್ ಇದ್ದಾಗಲೇ ಇಂಥ ಎಂಟ್ರೀಸ್ಗಳನ್ನು ನಮಗೆ ಸಿಗುತ್ತೆ. ಆ್ಯಂಡ್ ಎಕ್ಸಿಟ್ ಪಾಯಿಂಟ್ ಆಗಿರ್ಬೋದು, ಸ್ಟಾಪ್ ಲಾಸ್ ಅನ್ನೋದು ಭಾಳಷ್ಟು ಕಡಿಮೆ ಇರುತ್ತೆ. ಎಂಟ್ರಿ ಯಾವಾಗ ಸಿಗುತ್ತೆ ಅಂದರೆ ಈಕ್ವಲಿ VWIP ಕ್ರಾಸ್ ಓವರ್ ಆಗಿರಬೇಕು, ಅದಕ್ಕೆ ಈಕ್ವಲಿ ಸ್ಟಾಟಿಸ್ಟಿಕ್ಸ್ ಅನ್ನೋದು ಕ್ರಾಸ್ ಓವರ್ ಆಗಬೇಕು. ಆ ಸಮಯಕ್ಕೆ ನಮಗೆ ಎಂಟ್ರಿ ಸಿಗುತ್ತೆ. ಎಂಟ್ರಿ ಸಿಕ್ಕಿದ ಮೇಲೆ ನಮಗೆ ಎಕ್ಸಿಟ್ ಪಾಯಿಂಟ್ ಏನು ಅಂದಲ್ಲಿ ಯಾವಾಗ ಪ್ರೈಸ್ ಅನ್ನೋದು ಒಂದು ಮೂವಿಂಗ್ ಎವರೇಜ್ನ ಕೆಳಗಡೆ ಕ್ಲೋಸ್ ಆಗುತ್ತೋ, ಕ್ಲೋಸ್ ಆದಮೇಲೆ ಆ ಒಂದು ಲೋ ಬ್ರೇಕ್ಔಟ್ ಆಗಿದ್ದಲ್ಲಿ ನಮಗೆ ಅದು ಎಕ್ಸಿಟ್ ಪಾಯಿಂಟ್ ಆಗಿರುತ್ತೆ. ಇದನ್ನು ನೋಡ್ಕೊಂಡಿದ್ದಲ್ಲಿ ಕಾಲ್ ಆಪ್ಷನ್ ಸೈಡ್ ಓನ್ಲಿ ಒಂದು ಎಂಟ್ರಿ ಸಿಕ್ಕಿದೆ, ಅದನ್ನು ಸ್ವಲ್ಪ ಲಾಸಲ್ಲಿ ಎಕ್ಸಿಟ್ ಆಗಿದೆ. ಇಲ್ಲಿ ನೋಡ್ಬೋದು ಇಲ್ಲಿ ನಮಗೆ ಎಂಟ್ರಿ ಈ ಒಂದು VWIP ಕ್ರಾಸ್ ಓವರ್ ಆಗುವಾಗ ಸ್ಟಾಟಿಸ್ಟಿಕ್ಸ್ ಅನ್ನೋದು ಕ್ರಾಸ್ ಓವರ್ ಆಗಿದೆ, ಇಲ್ಲಿ ನಮಗೆ ಎಂಟ್ರಿ ಸಿಕ್ಕಿರುತ್ತೆ, ಇದು ನಮಗೆ ಎಕ್ಸಿಟ್ ಪಾಯಿಂಟ್. ಇಲ್ಲಿನೂ ಓನ್ಲಿ ಒನ್ ಎಂಟ್ರಿ ಮಾತ್ರ ಸಿಕ್ಕಿದೆ. ಈ ಥರ ನಮಗೆ ಲಿಮಿಟೆಡ್ ಎಂಟ್ರಿಗಳು ಸಿಗುತ್ತೆ. ಸೊ ಎಕ್ಸಿಟ್ ಅನ್ನೋದು ಗುಡ್ ಪ್ರಾಫಿಟಲ್ಲಿ ಇದ್ದಾಗ ನಾವು ಎಕ್ಸಿಟ್ ಅನ್ನೋದು ಆಗುತ್ತೆ. ಓಕೆ, ಇಲ್ಲಿ ಮಾರ್ನಿಂಗಲ್ಲಿ ಕ್ರಾಸ್ ಓವರ್ ಆಗಿದೆ, ಈ ಒಂದು ಕ್ಯಾಂಡಲ್ ಹೈ ಮೇಲ್ಗಡೆ ಇಲ್ಲಿ ಬೈ ಆಗಿದೆ ಅಂದ್ರೂ ನಮ್ಗೆ ಎಕ್ಸಿಟ್ ಅನ್ನೋದು ಇಲ್ಲ ಆಗಿರುತ್ತೆ. ಸೊ ಆಲ್ಗೋ ಟ್ರೇಡಿಂಗಲ್ಲಿ ನೀವು ಎಷ್ಟು ಲಾಟ್ಸ್ ಆದರೂ ಬೈಯಿಂಗ್ ಮಾಡ್ಬೋದು. ಸೊ ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ಸಲ್ಲಿ ಆರ್ಡರ್ಸ್ ಅನ್ನೋದು ಎಕ್ಸಿಕ್ಯೂಟ್ ಅನ್ನೋದು ಆಗುತ್ತೆ. ಪ್ರೈಸ್ ಅನ್ನೋದು ಯಾವ ಥರ ಮೂವ್ಮೆಂಟ್ ಆಗ್ತಾ ಹೋಗುತ್ತೋ, ಇಂಡೆಕ್ಸ್ಗಳು ಪ್ರೈಸ್ ಅನ್ನೋದು ಯಾವ ಥರ ಮೂವ್ಮೆಂಟ್ ಆಗ್ತಾ ಹೋಗುತ್ತೋ, ಅಂದರೆ ನಿಫ್ಟಿ ಆಗಿರ್ಬೋದು, ಬ್ಯಾಂಕ್ ನಿಫ್ಟಿ ಅನ್ನೋದು ಯಾವ ಥರ ಮೂವ್ಮೆಂಟ್ ಆಗ್ತಾ ಹೋಗುತ್ತೋ, ಅದಕ್ಕೆ ನಿಯರಲ್ಲಿರುವ ಸ್ಟ್ರೈಕ್ ಪ್ರೈಸಸ್ ಅನ್ನೋದೇ ಸೆಲೆಕ್ಟ್ ಆಗಲಾಗುತ್ತೆ. ಓಕೆ, ಇಲ್ಲಿ ನೋಡ್ಬೋದು ಇಲ್ಲಿ ಕ್ರಾಸ್ ಓವರ್ ಆಗಿದೆ, ಇಲ್ಲಿ ಬೈಯಿಂಗ್ ಸಿಕ್ಕಿರುತ್ತೆ, ಆಮೇಲೆ ಪ್ರೈಸ್ ಅನ್ನೋದು ಇಲ್ಲಿ ಎಕ್ಸಿಟ್ ಆಗಿರುತ್ತೆ. ಓಕೆ ಓಕೆ, ಇದು ಕ್ರಾಸ್ ಓವರ್ ಕ್ಯಾಂಡಲ್. ಸೊ ಇಲ್ಲಿ ಬೈ ಆಗಿರುತ್ತೆ, ಇದೊಂದು ಮೂವಿಂಗ್ ಆರೇಜ್ನ ಲೋ ಕೆಳಗಡೆ ಎಕ್ಸಿಟ್ ಅನ್ನೋದು ಆಗಿರುತ್ತೆ. ಓಕೆ, ಪ್ಯಾರಾಮೀಟರ್ಸ್ಗಳ ಸೆಟ್ಟಿಂಗ್ಸ್ ಅನ್ನೋದು ನೀವು ಚೇಂಜಸ್ನ ಮಾಡ್ಕೋಬಹುದು. ಪ್ರತಿಯೊಂದು ಸ್ಟ್ರಾಟಜಿಸ್ ಆಗಿರ್ಬೋದು, ನ್ಯೂ ಸ್ಟ್ರಾಟಜಿಗಳನ್ನ ಡೆವಲಪ್ಮೆಂಟ್ ಮಾಡಿದಾಗ ನಿಮಗೆ ಪ್ರಾಪರ್ ಗೈಡೆನ್ಸ್ ಅನ್ನೋದು ಇರಲಾಗುತ್ತೆ. ಆಲ್ಗೋ ಟ್ರೇಡಿಂಗ್ ಪ್ರೋಗ್ರಾಮ್ಸ್ ಅನ್ನೋದು 5 ಇಯರ್ಸಲ್ಲಿ ಡೆವಲಪ್ ಮಾಡಲಾಗಿದೆ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಆ ಲಿಂಕ್ ಮುಖಾಂತರ ನೀವು ಜಾಯ್ನ್ ಆಗ್ಬೋದು. ಆ್ಯಂಡ್ ಹೆಚ್ಚಿನ ಮಾಹಿತಿಗಾಗಿ ನನ್ನ ವಾಟ್ಸಪ್ ನಂಬರ್ ಇದೆ, ವಾಟ್ಸಪ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಒಂದು ಆಲ್ಗೋ ಟ್ರೇಡಿಂಗ್ ಸರ್ವಿಸ್ ಅನ್ನೋದು ನಿಮಗೆ ಲೈಫ್ ಟೈಮ್ ಇರುತ್ತೆ. ಸೊ ನಿಮಗೆ ಲೈಫ್ ಟೈಮ್ ಅನ್ನೋದು ಫ್ರೀ ಆಗಿರುತ್ತೆ. ನೆಕ್ಸ್ಟ್ ಡೆವಲಪ್ಮೆಂಟ್ಸ್ ಆಗೋ ಪ್ರತಿಯೊಂದು ಸ್ಟ್ರಾಟಜಿಗಳಾಗಿರ್ಬೋದು, ನಿಮ್ಗೆ ಯಾವುದು ಇಶ್ಯೂಸ್ ಬಂದಲ್ಲಿ, ಸೊ ಸಾಫ್ಟ್ವೇರ್ ಡಿಲೀಟ್ ಆಗಿದೆ ಅಥವಾ ಪ್ರೋಗ್ರಾಮ್ಸಲ್ಲಿ ಚೇಂಜಸ್ ಇದೆ ಅಂದರೂ ಫ್ರೀಯಾಗಿ ಮಾಡಿಕೊಡಲಾಗುತ್ತೆ. ಸ್ಟಾರ್ಟಿಂಗಲ್ಲಿ ನಿಮಗೆ ಫೀಸ್ ಅನ್ನೋದು ಇರಲಾಗುತ್ತೆ. ಟೋಟಲ್ ಫೀಸ್ ಬಂದು 50,000, ಇದನ್ನು 2 ಇನ್ಸ್ಟಾಲ್ಮೆಂಟಲ್ಲಿ ಪೇ ಮಾಡ್ಬೋದು. ಸೊ ಫಸ್ಟಿಗೆ 25,000 ಅಪ್ ಟು 1 ಮಂತ್ ಆಗಿರ್ಬೋದು, ಅಥವಾ ನಿಮಗೆ ಪ್ರಾಫಿಟ್ಸ್ ಬಂದ ಮೇಲೆ ಉಳಿದಿರೋ 25,000 ಅನ್ನೋದು ಪೇ ಮಾಡಬೇಕಾಗುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಕಾಂಟ್ಯಾಕ್ಟ್ ಮಾಡ್ಬೋದು, ಅದನ್ನು ವೆರಿ ಲಿಮಿಟೆಡ್ ಸೀಟ್ಸ್ ಇರುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್, ಈಗ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ನ ಟೈಮಿಂಗ್ಸ್ ಏನಿದೆ ಆ್ಯಂಡ್ ಇಕ್ವಿಟಿ ಮಾರ್ಕೆಟ್ನ ಟೈಮಿಂಗ್ಸ್ ಏನು ತಿಳ್ಕೊಳ್ಳೋಣ. ಸೊ ನಿಫ್ಟಿ ಆ್ಯಂಡ್ ಬ್ಯಾಂಕ್ ನಿಫ್ಟಿಯಲ್ಲಿ ಟ್ರೇಡಿಂಗ್ ಮಾಡಬೇಕು, ಇಕ್ವಿಟಿ ಟೈಮಿಂಗ್ಸ್ ಏನಿದೆ 9:15 to 3:30 ಅನ್ನೋದು ನಮಗೆ ಇಕ್ವಿಟಿ ಮಾರ್ಕೆಟ್ನ ಟೈಮಿಂಗ್ಸ್. ಹೌದಾ, ಕಮ್ಯುನಿಟಿ ಟೈಮಿಂಗ್ ಏನಿದೆ 9:00 to 12:00 ನಮಗೆ ಕಮ್ಯುನಿಟಿ ಮಾರ್ಕೆಟ್ಸ್ ಅನ್ನೋದು ಓಪನಲ್ಲಿರುತ್ತೆ. ಸ್ಟಾಕ್ಸ್ ಅಂದರೆ ಇಕ್ವಿಟಿ ಟೈಮಿಂಗ್ ಬಂದು 9:15 to 3:30 ಆ ಒಂದು ಸಮಯದಲ್ಲಿ ಟ್ರೇಡಿಂಗ್ಸ್ ಅನ್ನೋದು ಮಾಡ್ಬೋದು. ಕರೆನ್ಸಿ ಬಂದು 9:00 to 5:00 ಇರುತ್ತೆ. ಸೊ ಈ ಒಂದು ಟೈಮಲ್ಲಿ ನಮಗೆ ಅಪಾರ್ಚುನಿಟಿ ಅನ್ನೋದು ಸಿಕ್ಕಲ್ಲಿ ಗುಡ್ ಪ್ರಾಫಿಟ್ಸನ್ನು ನಾವು ಪಡಿಬೋದು. ಅಂದರೆ ಎಲ್ಲ ಟೈಮ್ಸಲ್ಲಿ ನಾವು ಕಂಪ್ಲೀಟಾಗಿ ಆ್ಯಕ್ಟಿವಲ್ಲಿದ್ದು ಪ್ರತಿಯೊಂದು ಸಾರಿ ಚಾರ್ಟ್ಸನ್ನು ನೋಡ್ಕೋತಾ ಟ್ರೇಡಿಂಗ್ ಮಾಡೋಕ್ಕೆ ಆಗಲ್ಲ. ಆಲ್ಗೋ ಟ್ರೇಡಿಂಗ್ ಇದ್ದಲ್ಲಿ ಆ ಒಂದು ಕಂಡೀಷನ್ಗಳು ಸ್ಯಾಟಿಸ್ಫೈ ಆಗಿದ್ದಾಗ ಆಟೋಮೆಟಿಕ್ಲಿ ಅದೇ ಬೈ ಸೆಲ್ಲಿಂಗ್ ಅನ್ನೋದು ಮಾಡಲಾಗುತ್ತೆ. ಮತ್ತು ಈ ಕರೆನ್ಸಿ ಆಗಿರ್ಬೋದು, ಕಮ್ಯುನಿಟೀಸ್ ಆಗಿರ್ಬೋದು, ಒಂದು ಭಾಳಷ್ಟು ಸಮಯದವರೆಗೆ ಇರುತ್ತೆ. ಆ ಒಂದು ಮಾರ್ಕೆಟಲ್ಲಿ ನಾವು ಕಂಪ್ಲೀಟ್ ಮಾರ್ಕೆಟ್ ಅಬ್ಸರ್ವ್ ಮಾಡೋಕ್ಕಾಗಲ್ಲ. ಸೊ ಅಂಥ ಸಮಯಕ್ಕೆ ಆಲ್ಗೋ ಟ್ರೇಡಿಂಗ್ ಅನ್ನೋದು ಭಾಳಷ್ಟು ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ನಿಫ್ಟಿ ಆ್ಯಂಡ್ ಬ್ಯಾಂಕ್ ನಿಫ್ಟಿ ಆಗಿರ್ಬೋದು, ಸ್ಟಾಕ್ಸಲ್ಲೂ ಯಾವ ಆಪ್ಷನ್ಸ್ಗಳಲ್ಲಿ ಮೂವ್ಮೆಂಟ್ ಇದೆ ಅಂತೇಳಿ ನಾವು ವೇಟ್ ಮಾಡಬೇಕಾಗುತ್ತೆ. ಬಟ್ ಆಲ್ಗೋ ಟ್ರೇಡಿಂಗಲ್ಲಿ ಪ್ರೋಗ್ರಾಮ್ ಅನ್ನು ಒಂದು ಸಾರಿ ರನ್ ಮಾಡಿದಲ್ಲಿ ಆ ಒಂದು ಕಂಡೀಷನ್ಸ್ ಅನ್ನೋ ಸ್ಯಾಟಿಸ್ಫೇಷನ್ ಆಗಿದ್ದಾಗ ಆಟೋಮೆಟಿಕ್ಲಿ ಅದೇ ಬೈ ಸೆಲ್ಲಿಂಗ್ ಅನ್ನೋದು ಆಗ್ತಾ ಇರುತ್ತೆ. ಆ್ಯಂಡ್ ಆಲ್ಗೋ ಟ್ರೇಡಿಂಗ್ನ ಡೆಮೋ ಅನ್ನೋದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಕೊಡ್ತೇನೆ. ಆಲ್ಗೋ ಟ್ರೇಡಿಂಗಲ್ಲಿ ಇಂಟ್ರೆಸ್ಟ್ ಇರೋರು ನನ್ನ ವಾಟ್ಸಪ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ಹೆಚ್ಚಿನ ಮಾಹಿತಿಯಾಗಿ ಸಪೋರ್ಟ್ ಮಾಡಿ, ಈ ವಿಡಿಯೋ ನಿಮ್ಗೆ ಇಷ್ಟವಾದ ಲೈಕ್ ಮಾಡಿ, ಆ್ಯಂಡ್ ಆಲ್ಗೋ ಟ್ರೇಡಿಂಗ್ ಬಗ್ಗೆ ಇಂಟ್ರೆಸ್ಟ್ ಇರೋರಿಗೆ ವೀಡಿಯೋಸ್ಗಳನ್ನು ಶೇರ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗೋಣ ಫ್ರೆಂಡ್ಸ್. ಥ್ಯಾಂಕ್ ಯು.